ಫಕ್ ಡೂಡ್. ಟ್ರಾಫಿಕ್ ಇಷ್ಟು ಚಿಕ್ಕ ರೋಡಲ್ಲೂ ಟ್ರಾಫಿಕ್ ಮಾಡ್ತಾರೆ ಗುರು. ಅಂಕಲ್ ಅವರೇ, ಯಾವಾಗಲೂ ಟೇಕ್ ಓವರ್ ಮಾಡೋಕ್ಕೆ ಜಾಗನ ರೈಟಿಂದ ಕೊಡಬೇಕು, ಲೆಫ್ಟಿಂದಲ್ಲ. ಆ್ಯಂಡ್ ದಯವಿಟ್ಟು ಒಂದು ಸ್ವಲ್ಪ ಹೆಲ್ಮೆಟ್ ಹಾಕೊಳ್ಳಿ ಪ್ಲೀಸ್. What is up my lovely friends, this is your friend DJ reporting back to you. Welcome back to my YouTube channel Bangalore on two wheels. ಎಲ್ಲರೂ ಸಕ್ಕದಾಗಿದ್ದೀರಾ ಮತ್ತು ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಆಟೋನಲ್ಲಿ ಏನು ಹಾಕಿ ಓಡಿಸ್ತಾ ಇದಾರೆ ಗೊತ್ತಿಲ್ಲ, ಅದಕ್ಕೇನೆ ಇಷ್ಟೊಂದು ಹೊಗೆ ಅಂತ ಬರ್ತಾ ಇದೆ. ವೆಲ್, ಇವತ್ತಿನ ವಿಡಿಯೋ ನಮ್ಮ ಸರ್ವಿಸಿಂಗ್ ಆಗಿಬಿಟ್ಟಿದೆ ಗಾಡಿಗೆ. ಸೊ ವಿ ಆರ್ ನಾಟ್ ಹಿಯರ್ ಟು ರೆಡ್ ಲೈನ್ ದ ಮೋಟರ್ ಸೈಕಲ್. ಅದು ಸಿಟಿ ಟ್ರಾಫಿಕಲ್ಲಿ ಯಾವತ್ತೂ ರೆಡ್ ಲೈನ್ ಮಾಡಬಾರ್ದು, ಯಾಕಂದರೆ ಇದು ಪಬ್ಲಿಕ್ ರೋಡ್ಗಳು, ರೇಸ್ ಟ್ರ್ಯಾಕ್ ಅಲ್ಲ. ಇದನ್ನು ಯಾವಾಗಲೂ ತಲೆಯಲ್ಲಿ ಇಟ್ಕೊಳ್ಳಿ. ಆ್ಯಂಡ್ ಐ ಡೋಂಟ್ ಎಂಕರೇಜ್ ರೇಸಿಂಗ್ ಇನ್ ಟ್ರಾಫಿಕ್. ಸೊ ಡೋಂಟ್ ಡೂ ದ್ಯಾಟ್. ಅ ಬಿಗ್ ನೋ ನನ್ನ ಕಡೆಯಿಂದ, ಒಂದು ದೊಡ್ಡ ನೋ, NO ನೋ. ವಿ ಆರ್ ಹಿಯರ್ ಟು ಲಿಸನ್ ದಿ ಎಕ್ಸಾಸ್ಟ್ ನೋಟ್ ಆಫ್ ನಮ್ಮ ಟಾರ್ಝನ್, ಅಂದರೆ ಬೆನಿಲಿ TRK502. ಫಸ್ಟ್ ಸರ್ವಿಸ್ ಆದಮೇಲೆ ಒಂದು ಸ್ವಲ್ಪ ಸ್ಲೈಟ್ ಚೇಂಜ್ ಆಗುತ್ತೆ ಅಂತಂತಾರೆ. ಥ್ರಾಟಲ್ ಅಂದರೆ ಎಕ್ಸಾಸ್ಟ್ ನೋಟಲ್ಲಿ, ಥ್ರಾಟಲ್ ಅಂತಿದ್ದೀನಿ, ಎಕ್ಸಾಸ್ಟ್ ನೋಟಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಆ್ಯಂಡ್ ಅದನ್ನು ಕೇಳೋಣ. ವಾವ್, ಇದು ನಾವು ಮಾತಾಡ್ತಾ ಇದ್ದಿದ್ದು. ಆ್ಯಂಡ್ ಇದನ್ನು ಒಂದು ಸ್ವಲ್ಪ ಇನ್ನಷ್ಟು ನಿಮಗೆ ಕೇಳ್ಸೋಣ. ನಾನು ರೆಕಮೆಂಡ್ ಮಾಡೋದು ಒಂದು ಸ್ವಲ್ಪ ಇಯರ್ಫೋನ್ ಹಾಕ್ಕೊಳ್ಳಿ, ಒಳ್ಳೆ ಬೇಸ್ ಎಫೆಕ್ಟ್ ಇರೋದು. ಸೊ ದ್ಯಾಟ್ ಯು ಹಿಯರ್ ದ ಬೇಸಿ ಎಫೆಕ್ಟ್, ಥ್ರೋಟಿ ಎಫೆಕ್ಟ್ ಆಫ್ ನಮ್ಮ ಬೆನಿಲಿ TRK502. ನಾವು ದಿಸ್ ಇಸ್ ನಾಟ್ ಅ ಮಾಡಿಫೈಡ್ ಎಕ್ಸಾಸ್ಟ್, ಇದು ಸ್ಟಾಕ್ ಎಕ್ಸಾಸ್ಟ್ ಆಫ್ ಆರ್ ಮೋಟರ್ ಸೈಕಲ್. ಆ್ಯಂಡ್ ಯು ಕ್ಯಾನ್ ಹಿಯರ್ ದ್ಯಾಟ್ ಲೌಡ್ಲಿ. ಸೊ ಈ ಥರ ರೋಡ್ಗಳು ಸಿಗಬೇಕು. ಯಾವತ್ತೋ ಬಸ್ ಇಂಥ ಸಂಧಿಯಲ್ಲಿ ಹೋಗ್ಬಿಟ್ಟು ನಿಂತ್ಕೊಂಡ್ಬಿಡಿ, ಯಾಕಂದರೆ ಮುಂದೆ ನೀವು ಲೆಫ್ಟ್ ತೊಗೊಬೇಕು, ಬಸ್ ಅವರು ಲೆಫ್ಟ್ ತೊಗೊಳ್ತಾರೆ, ನೀವು ಅಲ್ಲೇ ಸಿಕ್ಕಾಕೊಳ್ತೀರಾ. ಸೊ ನಾಟ್ ಅ ಗುಡ್ ಐಡಿಯಾ. ಯಾವಾಗಲೂ ಹಿಂದೆ ನಿಂತ್ಕೊಳ್ಳಿ, ಇಂಥ ಸಂಧಿ ಇದ್ದಾಗ ಅವ್ರಿಗೆ ಹೋಗೋಕ್ಕೆ ಬಿಡಿ, ಆಮೇಲೆ ಅವ್ರು ಹಿಂದೆ ಹೋಗಿ. ಜಸ್ಟ್ ಅ ಸ್ಮಾಲ್ ಅಡ್ವೈಸ್ ಟು ಆಲ್ ದ ನಮ್ಮ ರೈಡರ್ ಫ್ರೆಂಡ್ಸ್ಗೆಗೋಸ್ಕರ. ತುಂಬ ತಪ್ಪು ಆ ಥರ ಮಾಡೋದೆಲ್ಲ. ಲೆಫ್ಟಿಂದ ಓವರ್ಟೇಕ್ ಮಾಡೋದು ತುಂಬ ರಿಸ್ಕಿ, ಅದು ಇಂಥ ದೊಡ್ಡ ವೆಹಿಕಲ್ಸ್ಗೆ. ನೋಡಿ, ವೇರ್ ಆರ್ ಯು ಗೋಯಿಂಗ್ ಡೂಡ್, ವೇರ್ ಆರ್ ಯು ಗೋನ ಗೋ? ಸೊ ಯಾರನ್ನ ನಮ್ಮ ಚಾನಲ್ಗೆ ಹೊಸಬ್ರು ಇದ್ದೀರಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಒತ್ತಿ. ಇಂಥ ಹಲವಾರು ವೀಡಿಯೋಸು, ಟ್ರಾವೆಲ್ ವೀಡಿಯೋಸು, ಮೋಟೋ ವ್ಲಾಗ್ಸೇ ನಾವು ಮಾಡೋದು, ಆ್ಯಂಡ್ ಕನ್ನಡದಲ್ಲಿ. ಸೊ ಇಷ್ಟ ಇದ್ದರೆ ದಯವಿಟ್ಟು ಲೈಕ್ ಬಟನ್ನ ಫಸ್ಟ್ ಒತ್ತಿ, ಆದಷ್ಟು ಲೈಕ್ ಮಾಡಿ ಈ ವಿಡಿಯೋನ, ಸೊ ದ್ಯಾಟ್ ಈ ವಿಡಿಯೋ ಇನ್ನೂ ಮುಂದೆ ತಲುಪುತ್ತೆ. ಆ್ಯಂಡ್ ತಲುಪೋದಂದರೆ ಶೇರು ಮಾಡಿ ದಯವಿಟ್ಟು. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿದಿರ ಹೋಗ್ಬಿಡಿ ಈ ವಿಡಿಯೋಗೆ ಬಂದಿದ್ದೀರಾ ಅಂದರೆ. ಸೊ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ನ ಹೊತ್ಬಿಟ್ಟು ಆಲ್ ಹತ್ತಿ, ಸೊ ದ್ಯಾಟ್ ಯು ಗೆಟ್ ಆಲ್ ದ ನೋಟಿಫಿಕೇಷನ್ಸ್ ವೆನ್ ವಿ ಅಪ್ಲೋಡ್ ಅ ವಿಡಿಯೋ. ಸೊ ನಮ್ಮ ಹಳೆ ವಿಡಿಯೋ ಇದ್ದಿದ್ದು ನಮ್ಮ TRKದು ಫಸ್ಟ್ ಸರ್ವಿಸಿಂಗು, ಅಂದರೆ ನಮ್ಮ ಟಾರ್ಝನ್ದು ಫಸ್ಟ್ ಸರ್ವಿಸಿಂಗ್, ಲೆಟ್ ಮಿ ಕಾಲ್ ಇಟ್ ಇನ್ ದ್ಯಾಟ್ ವೇ. ಯಾಕಂದರೆ ಇವಾಗ ಟಾರ್ಝನ್ ಅನ್ನೋ ಹೆಸರನ್ನ ತುಂಬ ಫೇಮಸ್ ಮಾಡಬೇಕು. ನಮ್ಮ ಟಾರ್ಝನ್ ಅಂದರೆ ಬೆಂಗಳೂರು TRKದು ಟಾರ್ಝನ್ ಅಂತ ಒಂದು ರಿಜಿಸ್ಟರ್ ಮಾಡಬೇಕು ಹೆಸರು, ಹಂಗಿದೆ ನನ್ನ ತಲೆಯಲ್ಲಿ. ಸೊ ನೀವೇ ಹೆಲ್ಪ್ ಮಾಡಬೇಕು ಈ ಹೆಸರನ್ನ ರಿಜಿಸ್ಟರ್ ಮಾಡೋಕ್ಕೆ. ಆ್ಯಂಡ್ ಮೋಸ್ಟ್ ಪ್ರಾಬ್ಲಿ ನಾನು ತುಂಬ ಬೇಗ ಇಲ್ಲಿ ಸ್ಟಿಕ್ಕರಿಂಗ್ ಮಾಡ್ತೀನಿ. ಏನೋ ಒಂಥರ ಯೂನಿಕ್ ಐಡಿಯಾ ಅನ್ನೋದು ನನ್ನ ತಲೆನಲ್ಲಿ ಬರ್ತಾ ಇದೆ. ದ ವೇ ವಿ ಗೋನ ಪುಟ್ ದ ನೇಮ್, ಅಂದರೆ ನಮ್ಮ ಗಾಡಿಯ ಹೆಸರು ನಮ್ಮ ಗಾಡಿ ಮೇಲೆ ನಾವು ಹೆಂಗೆ ಹಾಕ್ತೀವಿ, ಅದೊಂದು ಸ್ವಲ್ಪ ಯೂನಿಕ್ ವೇ ಥಿಂಕ್ ಮಾಡ್ತಾ ಇದ್ದೀನಿ. ಸೊ ಲೆಟ್ಸ್ ಸಿ, ಐ ಡೂ ಹ್ಯಾವ್ ಅ ಪ್ಲ್ಯಾನ್ ಇನ್ ಮೈ ಹೆಡ್. ಸೊ ಟಾರ್ಝನ್ ಅಂತ ನಮ್ಮ ಬಾಯ್ನಲ್ಲ, ನಮ್ಮ ವೀಡಿಯೋ ನೋಡಿದಾಗೆಲ್ಲ ನಿಮಗೆ ಟಾರ್ಝನ್ ಅಂತ ನೆನಪಿರಬೇಕು, ಟಾರ್ಝನ್ ಅಂತ ಕಾಣಿಸ್ಬೇಕು, ಐ ಮೀನ್ ಟು ಸೇ. ಸೊ ನೋಡೋಣ, ಅದು ಅತಿ ಶೀಘ್ರದಲ್ಲಾಗುತ್ತೆ. ನಮ್ಮ ಲಾಸ್ಟ್ ಪ್ರೀವಿಯಸ್ ವಿಡಿಯೋ ಇದ್ರದ್ದು ಸರ್ವಿಸಿಂಗ್ ವಿಡಿಯೋ ಇತ್ತು, ಯಾರು ನೋಡಿಲ್ಲ ಅಂದರೆ ಮೇಲೆ ಐ ಲಿಂಕ್ ಬಟನ್ ಹಾಕಿರ್ತೀನಿ.
ಅಲ್ಲಿ ಹೋಗ್ಬಿಟ್ಟು ನೀವು ನಮ್ಮ ಫಸ್ಟ್ ಸರ್ವಿಸಿಂಗ್ ವಿಡಿಯೋ ನೋಡ್ಬೋದು. ಆ್ಯಂಡ್ ಹೌ ಎಕ್ಸಾಕ್ಟ್ಲಿ ಬೆನಿಲಿ ಈಸ್ ಡೂಯಿಂಗ್ ವಿತ್ ಇಟ್ಸ್ ಸರ್ವಿಸ್ ಸ್ಟೇಷನ್, ಸರ್ವಿಸ್ ಸೆಂಟರು, ಅವ್ರ ಸರ್ವಿಸಿಂಗ್ ಹೆಂಗಿದೆ ಅಂತ ನೀವು ನೋಡ್ಬೋದು. ಸಾಯಂಕಾಲ ಹೊತ್ತು ಕಂಪ್ಲೀಟ್ಲಿ ಪೀಕ್ ಟ್ರಾಫಿಕ್ ಟೈಮು. ದಿಸ್ ಇಸ್ ರಿಯಲಿ ಅ ರಾಂಗ್ ಟೈಮ್ ಫಾರ್ ಮಿ ಟು ಗೆಟ್ ಮೈ ಮೋಟರ್ ಸೈಕಲ್ ಔಟ್. ಬಟ್ ಆದರೂ ಏನು ಮಾಡೋಕ್ಕಾಗಲ್ಲ, ಗಾಡಿ ಎತ್ತಲೇಬೇಕಲ್ಲ. ಸೊ ಏನಾನ ಡಿಫ್ರೆನ್ಸ್ ಇದೆಯಾ ಫಸ್ಟ್ ಸರ್ವಿಸ್ ಆದಮೇಲೆ? ಫಸ್ಟ್ ಸರ್ವಿಸ್ ಆದಮೇಲೆ ಅಂತೂ ಒಂದು ಕ್ಲಿಯರ್ ಕಟ್ಔಟ್ ಡಿಫ್ರೆನ್ಸ್ ಇರೋದು, ದ ಬೈಕ್ ಹ್ಯಾಸ್ ಬಿಕಮ್ ಮೋರ್ ಸ್ಮೂತ್ ಆ್ಯಂಡ್ ಮೋರ್ ಓವರ್ ಆಫ್ಕೋರ್ಸ್ ಐ ಮೀನ್ ಆಬ್ವಿಯಸ್ಲಿ ಹೊಸ ಇಂಜಿನ್ ಆಯಿಲ್ ಬಿದ್ದಿದೆ, ಹೊಸ ಏರ್ ಫಿಲ್ಟರ್ ಇದೆ, ಎವ್ರಿಥಿಂಗ್ ಈಸ್ ಲಿಟಲ್ ಬಿಡ್ ಆಫ್ ಎಲ್ಲ ಬೋಲ್ಟ್ಸು ನಟ್ಸು ಯಾವುದ್ಯಾವುದು ಎಲ್ಲೆಲ್ಲಿ ವೈಬ್ರೇಷನ್ ಅಂತೂ ನಂಗೆ ಪ್ರಾಬ್ಲಮ್ ಇಲ್ಲೋರ್ಗೆ ಇರಲಿಲ್ಲ. ಬಟ್ ಆದ್ರೂ ಏನೇ ವೈಬ್ರೇಷನ್ ಬರೋಂಗಿದ್ರೂ ಅದು ಬರ್ತಾಯಿಲ್ಲ ಇನ್ನೂ. ಇವಾಗ ಒಂದು ಸ್ವಲ್ಪ ಟ್ವೀಕ್ ಮಾಡಿಕೊಂಡೆ ಸಸ್ಪೆನ್ಷನ್ನ ಆನ್ ಅ ಸಾಫ್ಟರ್ ಸೈಡ್. As I said, no racing on public roads. ಪಾಸ್ ಏನಿಲ್ಲ ಅಂದ್ರೂ ಒಂದು 20 ನಿಮಿಷದಿಂದ ಒಂದು ಐ ಥಿಂಕ್ ಒಂದು 300 ಮೀಟರ್ಸ್ ಕ್ರಾಸ್ ಮಾಡೋಕ್ಕೆ ಒತ್ತಲಾಡ್ತಾ ಇದ್ದೀನಿ. ಸರಿಯಾಗಿ ಟ್ರಾಫಿಕ್ ಇದೆ. ಬಾಬಾ ದೇವ್ರೇ ಗತಿ. ಟ್ರಾಫಿಕಲ್ಲೇ ಆಫ್ ರೋಡಿನ ಮಜಾ. ಸೊ ನಮಗೆ ಆಫ್ ರೋಡಿಂಗ್ ಎಲ್ಲ ಮಾಡೋಕ್ಕೆ ಇಷ್ಟ ಇಲ್ಲ. ಮುಚ್ಕೊಂಡು ಒಂದು ಜಾಗದಲ್ಲಿ ಬಂದಿಲ್ಲ ನಾ. ಸೂಪರ್ ಅಲ್ಲ, ಏನೇನೋ ದಾರಿ ಕಂಡುಹಿಡಿದ್ಬಿಟ್ಟು ಹೋಗ್ತಾರಪ್ಪ. ಅಂದರೆ ನಮ್ಮ ಇಂಡಿಯನ್ಸ್ಗೆ ಸ್ಪೆಷಾಲಿಟಿನೇ ಆಫ್ ರೋಡಿಂಗು. ಎಲ್ಲೋದ್ರೂ ಆಫ್ ರೋಡ್ ಕಂಡುಹಿಡಿತೀವಿ. ಆನ್ ಟ್ಯಾಲೆಂಟ್. ಗಾಡ್, ರಂಜಾನ್ದು 3ನೇ ದಿನನೋ ಏನೋ ಅಂದ್ಕೊತೀನಿ ಇವತ್ತು. ಸೊ ಇಫ್ತಿಯಾರಿ ಟೈಮು, ಯು ಗೆಟ್ ನೈಸ್ ಸಮೋಸಾಸ್. ನಂಗೆ ಸಮೋಸಾಸ್ ತುಂಬ ಇಷ್ಟ ಆಗುತ್ತೆ, ಅದು ಪ್ಯಾಜ್ ಕಾ ಸಮೋಸ. ಇಷ್ಟೇ ಬರಬೇಡು ಡೂಡ್. ಜಸ್ಟ್ ಮಿಸ್ಗುರು. ಓ ಮೈ ಗಾಡ್, ಹೆಂಗಿದ್ದ ನೋಡ್ದವನು ಗಾಡಿ ಗರ್ ಅನ್ನೋದಕ್ಕೆ. ಇವನು ಯಾರೋ ನಮ್ಮ ಟೆರಿಟರಿನಲ್ಲಿ ಇನ್ನೊಂದು ಸಿಂಹ ಅಂದ್ಕೊಂಡು ಅವ್ನು ನನ್ನಿಂದ ಓಡ್ಬರಕ್ಕೂ ನಾನು ಹೋಗೋಕ್ಕೂ ಸರಿ ಇತ್ತು. ಊಫ್, ಗ್ರೇಟ್ ಎಸ್ಕೇಪ್ ಗುರೋದು, ಗ್ರೇಟ್ ಎಸ್ಕೇಪು. ನಾವು ಕಾಲೇಜಲ್ಲಿ ಓದುವಾಗ ನಮ್ಮ ಅಡ್ಡ ಇದ್ದಿದ್ದು.
ಐ ಥಿಂಕ್ ಮೋಸ್ಟ್ಲಿ ಇದೊಂದು ಸ್ವಲ್ಪ ಲೈಟ್ ಶಾರ್ಟ್ ವಿಡಿಯೋನೂ ಇರುತ್ತೆ. ಸೊ ಲೆಟ್ಸ್ ಕೀಪ್ ಇಟ್ ಶಾರ್ಟ್ ಆ್ಯಂಡ್ ಐ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಬಟನ್ನ ಒತ್ತಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಪ್ಲಸ್ ಶೇರು ಮಾಡಿ. ಸೊ ಪ್ರೀತಿನ ಹಂಚ್ಬೇಕಂತಾರೆ ಯಾವಾಗಲೂ. ಸೊ ಈ ವಿಡಿಯೋನು ಅದೇ ಥರ ಪ್ರೀತಿ ಅಂದ್ಕೊಂಡು ಹಂಚಿ. This is your friend DJ signing off from Bangalore on two wheels, and you have a lovely day ahead, afternoon, evening or night or whenever you're watching this vlog, my friends. ನಾನು ಇನ್ನೊಂದು ವಿಡಿಯೋ ಜೊತೆ ವಾಪಸ್ ಬರ್ತೀನಿ ನಿಮ್ಮ ಮುಂದೆ. ಆ್ಯಂಡ್ ಮುಂದಿನ ವಾರ ಎಲ್ಲೋ ಒಂದು ಒಳ್ಳೆ ರೈಡ್ಗೂ ಹೋಗ್ತಾ ಇದ್ದೀವಿ. ಸೊ ಆ ರೈಡ್ ವಿಡಿಯೋ ಜೊತೆ ವಾಪಸ್ ಬರ್ತೀನಿ. ಅಲ್ಲಿ ತನಕ ನೀವೇನು ಮಾಡಬೇಕು ನಿಮಗೆ ಗೊತ್ತಿದೆ. ಚಿಲ್ ಮಾಡಿ ಆರಾಮಾಗಿರಿ.